ನಿಮ್ಮ ಮಾತು ನನಗೆ ಯಾಕೋ ಸತ್ಯ ಅನಿಸಿದೆ ಸರ್. ಅಖಿಲಾಂಡೇಶ್ವರಿ ಅಂತ ಅಖಿಲಾಂಡೇಶ್ವರಿಗೆ ಸೆಡ್ ಹೊಡಿಯೋ ತಾಕತ್ತಿರೋರು ಇವರು. ಹೆಸರು ಅನುಷ್ಕಾ. ಕೋಟಿ ಕೋಟಿ ಇವ್ರಿಗೆ ದಿನ ಉಪಯೋಗಿಸೋ ಖರ್ಚಿಫಿಗೆ ಸಮ. ಆಗರ್ಭ ಶ್ರೀಮಂತೆ. ಇನ್ನು ಈ ಆಭರಣ ಇವ್ರದೇ. ಆರೂವರೆ ಕೋಟಿ. ಅಖಿಲಾಂಡೇಶ್ವರಿಯವರು 6.5 ಕೋಟಿ. 7 ಕೋಟಿ. ಅನುಷ್ಕಾರವರು 7 ಕೋಟಿ. 7.5 ಕೋಟಿ. ಅಖಿಲಾಂಡೇಶ್ವರಿಯವರು 7.5 ಕೋಟಿ. 8 ಕೋಟಿ. ಅನುಷ್ಕಾರವರು 8 ಕೋಟಿ. 8.5 ಕೋಟಿ. ಅಖಿಲಾಂಡೇಶ್ವರಿಯವರು 8.5 ಕೋಟಿ. 9 ಕೋಟಿ. ಅನುಷ್ಕಾರವರು 9 ಕೋಟಿ. 9.5 ಕೋಟಿ. ಅಖಿಲಾಂಡೇಶ್ವರಿಯವರು 9.5 ಕೋಟಿ. ಬಿಡ್ ಮಾಡೋರು ಮಾಡ್ತಿರ್ಲಿ, ಯಾರೆಷ್ಟೇ ಕೂಗಿ ಗಂಟ್ಲು ಹರ್ಕೊಳ್ಳಿ, ಅವ್ರ ಬಿಡ್ ಮೇಲೆ ನಂದು 50 ಲಕ್ಷ ರೂಪಾಯಿ ಹೆಚ್ಚೇ ಇರಲಿ. ಮೇಡಮ್ ಪ್ಲೀಸ್ ಡೋಂಟ್ ಮೈಂಡ್ ಮೇಡಮ್. ಈ ಆಭರಣಕ್ಕೆ ನಾವು ಬಿಡ್ ಮಾಡ್ತಿರೋ ಹಣ ಸ್ವಲ್ಪ ಜಾಸ್ತಿ ಆಯಿತು ಅನಿಸ್ತಿದೆ. ನಾನು ಖರ್ಚು ಮಾಡ್ತಿರೋ ಹಣ ಬರೀ ಈ ಆಭರಣಕ್ಕಲ್ಲ, ನನ್ನ ಘನತೆ ಗೌರವ ಪ್ರಸಿದ್ಧಿಯ ಪ್ರತೀಕವಾಗಿ ಕೊಂಡ್ಕೊಳ್ತಿರೋ ಉಡುಗೊರೆ. ಕೊಂಡ್ಕೊಳ್ಳೋ ನಿರ್ಧಾರ ಮಾಡಾಗಿದೆ. ನಕಾರಾತ್ಮಕ ಮಾತುಗಳಿಗೆ ಇಲ್ಲಿ ಅವಕಾಶ ಇಲ್ಲ. ಅಕ್ಕ, ಇದೇನಕ್ಕ ಇದು? 25 ವರ್ಷದ ಹಿಂದೆ ರಿವೈಂಡ್ ಮಾಡಿ ನೋಡಿದ್ರೆ ನೀವು ಹೆಂಗಿದ್ರೋ ಹಂಗೆ ಇದ್ದಾಳೆ. ಅದೇ ಮಾತು, ಅದೇ ಗತ್ತು, ಅದೇ ಗಾಂಭೀರ್ಯ, ಅದೇ ಕಪಾಳ ಮೋಕ್ಷ. ಡಿಟ್ಟು ಚೆರಾಕ್ಸ್ ಅಕ್ಕ. ಹೌದಕ್ಕಿಲ್ಲ, ನನಗೂ ನಿನ್ನೆ ನೋಡಿದಾಗ ಆಗ್ತಾ ಇದೆ. ಈಗ ಫೈನಲ್ ರೌಂಡ್ ಬೆಟ್ಟಿಂಗ್ ಮಾಡೋಣವಾ? ಪ್ಲೀಸ್ ಕಂಟಿನ್ಯೂ. 1 ನಿಮಿಷ ರಘು. ನಮ್ಮ ಕಡೆಯಿಂದ ಬಿಡ್ ಮಾಡೋದು ಬೇಡ. ಅಲ್ಲ ಅಖಿಲ, ನೀನು ತುಂಬ ಆಸೆ ಪಟ್ಟಿದ್ದೆ. ನನ್ನ ಆಸೆಯ ಅಲೆಗಳಿಗಿಂತ ಮತ್ತೊಬ್ಬರ ಬಯಕೆಯ ಬಂಡೆ ಗಟ್ಟಿಯಾಗಿದೆ. ಬಂಡೆ ಕರಗೋ ಥರ ಕಾಣ್ತಾ ಇಲ್ಲ, ಅಲೆನೇ ಹಿಂತಿರುಗೋದು ವಾಸಿ.
ಆ್ಯಸ್ ಯು ವಿಶ್. ವಿ ಆರ್ ಡನ್. ಕಂಟಿನ್ಯೂ ಮಾಡ್ತಾ ಇಲ್ಲ. ವಾವ್, ಗ್ಲೋರಿಯಸ್! ಫೈನಲಿ ಈ ರಾಜಮನೆತನದ ಒಡವೆಯನ್ನು ಸೇಲ್ ಮಾಡೋ ಸಮಯ ಬಂದಿದೆ. 10 ಕೋಟಿಗೆ ಇದನ್ನ ಕೊಂಡ್ಕೊಳ್ಳೋರು ಅನುಷ್ಕಾರವರು. 10 ಕೋಟಿ ಒಂದ್ ಸರ್ತಿ. 10 ಕೋಟಿ 2 ಸರ್ತಿ. 10 ಕೋಟಿ 3 ಸರ್ತಿ.  ಈಗ ಈ ಅಮೂಲ್ಯವಾದ ಒಡವೆಯ ಒಡತಿ ಅರಸನ ಕೋಟೆ ಅಖಿಲಾಂಡೇಶ್ವರಿಯವರನ್ನು ಮೀರಿಸಿದ ಅನುಷ್ಕಾ. ಇದೇನಕ್ಕ ಇದು? ನೀವು ಬಿಟ್ಕೊಡ್ತಾ ಇದ್ದೀರಾ? ಅಕ್ಕ, ಅದು ಮದ ಏರಿರೋ ಕುದುರೆ ಇನ್ನು ಸ್ವಲ್ಪ ಹೊತ್ತಿಗೆ ಇಳಿದೋಗ್ಬಿಡುತ್ತೆ. ನೀವೇ ಗೆಲ್ತೀರಾಕ? ಕೆಲವು ಸಲ ಗೆಲ್ಲೋದಕ್ಕಿಂತ ಹಿಂದೆ ಉಳಿದು ಇನ್ನೊಬ್ಬರ ಗೆಲುವನ್ನು ಗಮನಿಸೋದ್ರಲ್ಲೇ ಥ್ರಿಲ್ ಇರುತ್ತೆ. ನಂಗಂತೂ ಅರ್ಥ ಆಗ್ಲಿಲ್ಲ ಅಕ್ಕ. ನಿನಗೆ ಅರ್ಥ ಆಗೋದು ಇಲ್ಲ. ಹೊರಡೋಣ ರಘು. ಹೇಗೆ ಸರ್ ನಮ್ಮ ಜಾಕಿ? ಏನೋ ಗಡ್ಬಡಾಗಿದೆ ಸರ್. ಇಲ್ಲ ಅಂದರೆ ಅಖಿಲಾಂಡೇಶ್ವರಿ ಅವರು ಸೋಲೋದ? ನೋ ಚಾನ್ಸ್. ಅವರು ಸೋಲಲ್ಲೂ ಗೆದ್ದವ್ರೆ ಸರ್. ಗೆದ್ದವರು ಸ್ಟೇಜ್ ಮೇಲೆ ಮಾತಾಡಕ್ಕೆ ಹೋಗ್ತಾ ಇದ್ದಾರೆ, ನೋಡಿ ಆನಂದ ಪಡಿ. ಅನುಷ್ಕಾ ಮ್ಯಾಮ್, ಈ ಆಭರಣದ ಬೇಸ್ ಪ್ರೈಸ್ಗಿಂತ 10 ಪಟ್ಟು ಹೆಚ್ಚಿಗೆ ಕೊಟ್ಟು ಕೊಂಡ್ಕೊಂಡಿದ್ದೀರಿ.